ಹಾಯ್ ಹಲೋ ನಮಸ್ಕಾರ ಪಾರ್ಸಾರ್ತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಆರಾಮಾಗಿದ್ದೀರಿ ಅಲ್ವಾ? ಈಗ 3 days ಬ್ಯಾಕ್ ನಾನು ಕೂಡ್ಲು ಫಾಲ್ಸಿಗೆ ಬಂದಿದ್ದೆ ಕಸ್ಟಮರ್ ಜೊತೆ. ಬಟ್ಟೆ ತರಲಿಲ್ಲ, ಆದರೆ ನೀರಿಗೆ ಇಳಿಲಿಕ್ಕಾಗಿರಲಿಲ್ಲ. ಬಟ್ ನೀರು ಮಾತ್ರ ಸಾಲಿಡ್ ಉಂಟು, ತುಂಬ ಕೋಲ್ಡಾಗಿ. ಯಾಕಂದರೆ ಈ ಕಾಡಿನ ಮಧ್ಯದಲ್ಲಿ ಕಲ್ಲಿನ ನಡುವೆ ಇರುವಂಥ ನೀರಲ್ಲ, ಸೊ ತುಂಬ ಕೂಲ್ ಇರ್ತದೆ. ಸೊ ಎಂಜಾಯ್ ಮಾಡಲಿಕ್ಕೆ ಆಗಲಿಲ್ಲ ಅನ್ನುವಂಥದ್ದು ಒಂದು ಬೇಜಾರಿತ್ತು. ಸೊ ಅವಕಾಶ ಸಿಗುವುದು ಅಂತ ಹೇಳಿದರೆ ಹಾಗೆ 2 ದಿನ ಬಿಟ್ಟು ಪುನಃ ಇನ್ನೊಂದು ಕಸ್ಟಮರ್ ಪುನಃ ಕೂಡ್ಲು ಫಾಲ್ಸಿಗೆ ಹೋಗಬೇಕು ಅಂತ ಕೇಳಿದರು. ಸೊ ನಾನು ಅದಕ್ಕೆ ಬೇರೆ ಗಾಡಿ ಅರೇಂಜ್ ಮಾಡ್ತೇನೆ ಅಂತ ಹೇಳಿದೆ. ಬೇಡ, ನೀವೇ ಬನ್ನಿ ಬೇರೆ ಗಾಡಿ ತಗೊಂಡಂತ. ಸೊ ಅದೇ ಬೇರೆ ಕಸ್ಟಮರ್ ಜೊತೆ ಪುನಃ ಅಂದರೆ 2 days ಬಿಟ್ಟು ಪುನಃ ಬಂದಿದ್ದೇನೆ. ನೋಡುವ, ಇವತ್ತು ಅದಕ್ಕೆ ಫುಲ್ ರೆಡಿಯಾಗಿ ಎಲ್ಲ ಐಟಮನ್ನು ಹಿಡ್ಕೊಂಡೇ ಬಂದಿದ್ದೇನೆ. ನೋಡುವ, ಈಗ ಕೂಡ್ಲು ಫಾಲ್ಸಿಗೆ ಹೋಗ್ತೇನೆ. ಹೋಗಿ ಅದೇ ಮೊನ್ನೆದು ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಸೊ ಇವತ್ತಿದ್ದು ವಿಡಿಯೋ ಕೂಡ ಅಷ್ಟೇ, ಪುನಃ ಹೋಗೋದು ಮತ್ತು ಅಲ್ಲಿ ಎಂಜಾಯ್ ಮಾಡುವಂಥ ವಿಡಿಯೋನ ಹಾಕ್ತೇನೆ. ನೋಡಿ, ಲೈಕ್ ಮಾಡಿ. ಸೊ ಕಾಡು ದಾರಿಯಲ್ಲಿ ನಡೀಲಿಕ್ಕೆ ಶುರು ಮಾಡುವ ಬನ್ನಿ. ಆ್ಯಕ್ಚುಲಿ ಇಲ್ಲಿ ಪಾರ್ಕಿಂಗಿಂದ ನಾವು 1-1.5 ಕಿಲೋಮೀಟರ್ ನಡಿಬೇಕಾಗ್ತದೆ. ಅರ್ಧ ಗಂಟೆಯಿಂದ 3/4 ಗಂಟೆ ಬೇಕಾಗ್ತದೆ ನಡಿಲಿಕ್ಕೆ. ನಡೆದ ನಂತರ ಅಂದರೆ ಪುನಃ ಅಲ್ಲಿ ಕೂಡ್ಲು ಫಾಲ್ಸ್ ಸಿಗ್ತದೆ. ಅಲ್ಲಿ ಅಂದರೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗೋರು ಇಲ್ಲಿ ಚೇಂಜ್ ಮಾಡ್ಬೋದು, ಇಲ್ಲಾಂದರೆ ಅಲ್ಲಿ ಕೂಡ ಚೇಂಜ್ ಮಾಡ್ಬೋದು. ತುಂಬ ಒಳ್ಳೆ ಪ್ಲೇಸ್ ಇದು. ಅಂದರೆ ಈಗ ಏಪ್ರಿಲ್ ಅಲ್ವಾ, ಏಪ್ರಿಲಲ್ಲಿ ಅಂದರೆ ಎಲ್ಲ ಕಡೆ ತುಂಬ ಸೆಕೆ ಇರ್ತದೆ. ಬಟ್ ಈ ಪ್ಲೇಸಲ್ಲಿ ನಿಮಗೆ ಸೆಕೆ ಅಷ್ಟು ಗೊತ್ತಾಗೋದಿಲ್ಲ. ಅಲ್ಲ, ಇಲ್ಲಿ ಕೂಡ ಸೆಕೆ ಜಾಸ್ತಿ ಇದೆ. ಬಟ್ ಅಲ್ಲಿ ಕೂಡ್ಲು ಫಾಲ್ಸ್ ಹತ್ರ ಹೋದ್ಮೇಲೆ ನಿಮ್ಗೆ ಅಷ್ಟು ಸೆಕೆ ಗೊತ್ತಾಗೋದಿಲ್ಲ, ಯಾಕಂದರೆ ನೀರು ಅಷ್ಟು ಕೂಲ್ ಇದೆ. ಒಮ್ಮೆ ಅಂದರೆ ಎಲ್ಲರೂ ಹೆಚ್ಚಿನವರು ವಿಸಿಟ್ ಮಾಡಿದರೆ ಒಮ್ಮೆ ವಿಸಿಟ್ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು ಈ ಅಡ್ವೆಂಚರಸ್ ಪ್ಲೇಸಿಗೆ. ನಡೆಯುವಾಗ ಹೆಚ್ಚಿನವರಿಗೆ ಸುಸ್ತಾಗ್ತದೆ, ಯಾಕಂದರೆ ಫಾಸ್ಟ್ ಬ್ರೀದ್ ಮಾಡ್ತಾರೆ. ಹಾಗೆ ಬ್ರೀದ್ ಮಾಡಬಾರ್ದು. ನಾರ್ಮಲಾಗಿ ಒಂದೇ ಇದರಲ್ಲಿ ಒಂದೇ ಸ್ಟೆಪ್ಸಲ್ಲಿ ನಡ್ಕೊಂಡು ಹೋಗ್ತಾ ಇರಬೇಕು ನಿಧಾನಕ್ಕೆ. ಫಾಸ್ಟು ನಡಿಬಾರ್ದು, ಸ್ಲೋನು ನಡಿಬಾರ್ದು. ಹೇಗೆ ನಡೀತಿದ್ರೆ ಹಾಗೆ. ಅದು ಜಾಸ್ತಿ ಮಾತಾಡಬಾರ್ದು. ಈಗ ನಾನು ಮಾತಾಡ್ತಿದ್ದೇನೆ ಸುಸ್ತಾಗ್ತದೆ ಅಂತ ಮಾತಾಡಬಾರ್ದು. ಇಲ್ಲಿ ಹೋದ್ಮೇಲೆ ಎಂಜಾಯ್ ಮಾಡ್ಬೋದು. ನೀರಲ್ಲಿ ಆಟ ಆಡಿ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಪುನಃ ರಿಟರ್ನ್ ಬರುವಂಥದ್ದು.
ಸೆಕೆಂಡ್ ಟೈಮ್ ಕೂಡ್ಲು ಫಾಲ್ಸ್. ಈ ಸಲ ನೀರಲ್ಲಿ ಆಟ ಆಡಬೇಕಂತಲೇ ಬಂದಿದ್ದು. ಕೂಡ್ಲು ಫಾಲ್ಸಿಗೆ ಬಂದಿದ್ದೇವೆ, ಗಮ್ಮತ್ತು ಮಾಡಿದ್ದೇವೆ, ಎಂಜಾಯ್ ಮಾಡಿದ್ದೇವೆ. ಹಾಗೆ ಎಲ್ಲ ವೀಡಿಯೋನ ಅಪ್ಲೋಡ್ ಮಾಡಿದ್ದೇನೆ, ನೋಡಿ ಲೈಕ್ ಮಾಡಿ. ಹಾಗೆ ಒಮ್ಮೆ ಕೂಡ್ಲು ತೀರ್ಥಕ್ಕೆ ವಿಸಿಟ್ ಮಾಡಿ, ಅವಾಗ ಗೊತ್ತಾಗ್ತದೆ. ನಾವು ವೀಡಿಯೋದಲ್ಲಿ ನೋಡೋದಕ್ಕಿಂತ ನೀವು ಒಂದ್ಸಲ ಬಂದು ಅಲ್ಲಿ ಎಂಜಾಯ್ ಮಾಡೋದ್ರಲ್ಲೇ ಗೊತ್ತಾಗುತ್ತೆ ಎಷ್ಟು ಮಜಾ ಇದೆ ಅಂತ. ಓಕೆ.